ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿ ವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ಸ್ತ್ರೀ ಶಾಪದ ಬಗ್ಗೆ ವಿಶೇಷವಾದ ಮಾಹಿತಿ ನೀಡಿದ್ದೆ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ಬಹಳ ವಿಶೇಷವಾದ ವಿಚಾರ ನಿಮ್ಮ ಹತ್ರ ಹಂಚಿಕೊಳ್ಳಲಿಕ್ಕೆ ಬಂದಿದ್ದೇನೆ. ಒಂದು ದುಷ್ಟಶಕ್ತಿಯ ವಿಚಾರದ ಬಗ್ಗೆ, ಬಾನಾಮತಿ ಪ್ರಯೋಗದ ಬಗ್ಗೆ, ಅಘೋರ ಬಾನಾಮತಿಯ ಲಕ್ಷಣಗಳು ಮತ್ತು ಯಾವ ಕಾರಣಕ್ಕೋಸ್ಕರ ಮನುಷ್ಯನ ಮೇಲೆ ಅದು ಅವಲಂಬಿತವಾಗಿರ್ತದೆ, ಯಾವ ರೀತಿಯಲ್ಲಿ ಅದು ನಿಮಗೆ ತೊಂದರೆ ಆಗುತ್ತದೆ, ಅದರ ಬಗ್ಗೆ ನಿಮಗೆ ವಿಶೇಷವಾಗಿ ತಿಳಿಸ್ತೇನೆ. ವೀಕ್ಷಕರೇ, ಇದು ನಿಮಗೆ ಮೂಢನಂಬಿಕೆ ಅನಿಸಬಹುದು, ಆದರೆ ಯಾವುದೇ ಕಾರಣಕ್ಕೂ ಮೂರು ದಾರಿಯಲ್ಲಿ ಇಂತಹ ವಸ್ತುಗಳು ಕಂಡರೆ ಮುಟ್ಲಿಕ್ಕೆ ಹೋಗಿಬಿಡಿ, ಮತ್ತು ಅದನ್ನು ಟಚ್ ಮಾಡಲಿಕ್ಕೆ ಹೋಗಿಬಿಡಿ, ದಾಟಲಿಕ್ಕೂ ಹೋಗಿಬಿಡಿ. ಹಾಗೇನಾದರೂ ನೀವು ಒಂದು ಬಲವಾದ ನಂಬಿಕೆಯಿಂದ, ಒಂದು ಕಾನ್ಫಿಡೆಂಟಿಂದ ನೀವೇನಾದರೂ ಮುಟ್ಟಿದ್ದು ಅಥವಾ ದಾಟಿದ್ದೇನಾದರೂ ಆಗಿದ್ದರೆ ಅಘೋರ ಬಾನಾಮತಿ ಪ್ರಯೋಗದ ಲಕ್ಷಣಗಳು ನಿಮಗೆ ತಾಕುತ್ತೆ. ಕೆಲವೊಂದು ಜನಕ್ಕೆ ಮನಸ್ಥೈರ್ಯ ಇರ್ತದೆ, ಮೂಢನಂಬಿಕೆ ಅಂತ ಮುಟ್ಟಿ ಅವರು ಅನುಭವಿಸಿಲ್ಲ ಅಂದರೆ ಅವ್ರ ಕುಟುಂಬದವ್ರು ತೊಂದರೆ ಆಗೇ ಆಗ್ತದೆ. ಇಂತಹ ಸಮಸ್ಯೆಗಳಿಗೆ ನೀವು ಬಲಿಯಾಗಬೇಡಿ. ವಿಶೇಷವಾಗಿ ಈ ಸಂಚಿಕೆಯಲ್ಲಿ ಇದರ ಬಗ್ಗೆ ತಿಳಿಸ್ತೇನೆ. ಬಾನಾಮತಿ ಪ್ರಯೋಗದ ಬಗ್ಗೆ ಸಿಟಿ ಜನರಿಗಿಂತ ಹಳ್ಳಿ ಜನರಿಗೆ ಭಾಳ ಒಳ್ಳೆಯ ಮಾಹಿತಿ ಇರ್ತದೆ. ವೀಕ್ಷಕರೇ, ನೋಡಿ, ಹಳ್ಳಿಯಲ್ಲಿ ಬೆಳೆದ ಮಂದಿಗೆ ಈ ವಿಚಾರ ತಿಳಿದು ಬರುತ್ತದೆ, ಅವರಿಗೆ ಈ ಬಾನಾಮತಿ ಬಗ್ಗೆ ಭಾಳ ವಿಶೇಷವಾಗಿ ಗೊತ್ತಿರ್ತದೆ. ಕೆಲವರು ಮೂರು ದಾರಿ ಅಥವಾ ನಾಲ್ಕು ದಾರಿ ಕೂಡುವ ಜಾಗದಲ್ಲಿ ಗಮನಿಸಬಹುದು ಬೂದಿ ಅಥವಾ ಅರೆಬೆರೆ ಸುಟ್ಟ ಸೌದೆಯ ದಿಂಡುಗಳು ಮತ್ತು ಹೊಡೆದಿರುವಂಥ ಮೊಟ್ಟೆ ಹಾಗೂ ಚಿಕ್ಕ ಮಡಿಕೆಯಲ್ಲಿ ಯಾರೂ ಇಲ್ಲದಿರುವಂಥ ಮೂರು ಜಾರಿಯಲ್ಲಿ ನೀರು ತುಂಬಿಡೋದು ಹಾಗೂ ವಿಶೇಷವಾಗಿ ಮಾಂಸದ ತುಂಡುಗಳನ್ನು ಕುಂಕುಮದ ಜೊತೆ ಬೆರೆಸಿಬಿಟ್ಟು ಹಾಕೋದು ಹಾಗೂ ಸಾಸಿವೆ ಮತ್ತು ಮೆಣಸಿನಕಾಯಿ ಉಪ್ಪನ್ನು ಸುಟ್ಟಿ ಮೂರು ದಾರಿಯಲ್ಲಿ ಇರುವಂಥ ಜಾಗದಲ್ಲಿ ಹಾಕೋದು ಹಾಗೂ ಹೆಣ್ಣುಮಕ್ಕಳ ಬಳೆಚೂರು ಅರಿಶಿಣದ ಜೊತೆ ಮಿಕ್ಸ್ ಮಾಡಿ ಮೂರು ದಾರಿಗೆ ಹಾಕೋದು. ಇಂತಹ ಲಕ್ಷಣಗಳೇನಾದರೂ ನೀವು ಹೋಗೋ ದಾರಿಯಲ್ಲಿ ಕಂಡರೆ ಅಥವಾ ನಿಮ್ಮ ಮನೆ ಆಸುಪಾಸಿನಲ್ಲಿ ಮೂರು ದಾರಿಯಲ್ಲಿ ಕರ್ವಿಂಗ್ ಇರೋ ಜಾಗದಲ್ಲಿ ಕಂಡರೆ ಯಾವುದೇ ಕಾರಣಕ್ಕೂ ಇದನ್ನು ಟಚ್ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂದರೆ ತಿಳ್ಕೊಂಬಿಡಿ ವೀಕ್ಷಕರೇ, ಕೆಲವೊಂದು ಜನರ ಮನಸ್ಥಿತಿ ನಕಾರಾತ್ಮಕವಾಗಿಯೇ ಇರ್ತದೆ. ಹೇಗೆ ಅಂದರೆ, ನಮ್ಮ ಮೇಲೆ ಏನೋ ಪ್ರಯೋಗ ಆಗಿದೆ, ತೊಂದರೆ ಆಗಿದೆ, ತಾಪತ್ರೆ ಆಗಿದೆ, ನಮ್ಮ ಕುಟುಂಬಕ್ಕೆ ಸಮಸ್ಯೆ ಆಗಿದೆ, ದೃಷ್ಟಿ ಆಗಿದೆ, ಬಾನಾಮತಿಯಂತಹ ಪ್ರಯೋಗಗಳಾಗಿದ್ದೀವಿ ಅಂತ ನಕಾರಾತ್ಮಕ ಮನಸ್ಥಿತಿ ಇರುವಂಥ ಜನ ಅಂದರೆ ಮೆಂಟಲಿ ಅಪ್ಸೆಟ್ ಆಗಿರ್ತಾರೆ. ಅಂಥವರು ನಮ್ಮ ಮೇಲಿರುವಂಥ ದೃಷ್ಟಿದೋಷ ಹೋಗಲಿ ಅಂತ, ಅವ್ರ ಮನೆ ಮೇಲಿರುವಂಥ ದೃಷ್ಟಿದೋಷ ಹೋಗಲಿ, ದೂರ ಆಗಲಿ ಅಂತ ಮನೆಗೆ ಕಾವು ಕಟ್ಟು ಮಾಡಿಸೋದು, ಮನೆಯ ಮೇಲೆ ದೃಷ್ಟಿ ತರಿಸೋದು, ಇಂತಹ ಕೆಲಸಗಳನ್ನ ಮಾಡಿ ಮೂರು ದಾರಿಯಲ್ಲಿ ಇಂಥ ಸಾಮಗ್ರಿಗಳನ್ನ ತಂದು ಬಿಸಾಕಿರ್ತಾರೆ. ಅವಾಗೇನಾಗ್ತದೆ, ಕೆಲವೊಂದು ನಕಾರಾತ್ಮಕ ಶಕ್ತಿಗಳು ಇಂತಹ ಸಾಮರ್ಥ್ಯದಲ್ಲಿ ಸಾಮಗ್ರಿಗಳಿರ್ತದೆ, ಆ ನಕಾರಾತ್ಮಕ ಶಕ್ತಿಗಳು ಅವ್ರ ಮೇಲಿರುವಂಥ ತೊಂದರೆನ ಹೊರಗೆ ತೊಗೊಂಡ್ಬರ್ತವೆ. ಯಾರು ದೃಷ್ಟಿ ತೆಗೆದು ಬಿಸಾಕಿರ್ತಾರೆ, ಯಾರು ಕಾವು ಕಟ್ ಮಾಡಿ ಬಿಸಾಕಿರ್ತಾರೆ, ಇಂತಹ ಜನರ ದೃಷ್ಟಿ ತೊಂದರೆ ತಾಪತ್ರೆನ ಅವು ಹೊರಗೆ ತೊಗೊಂಬಂದು ಇಟ್ಕೊಂಡಿರ್ತವೆ. ಯಾವ ಕಾರಣಕ್ಕೂ ಅಂತಹದ್ದೇನಾದರೂ ನೀವು ಟಚ್ ಮಾಡಿದ್ದು ಅಥವಾ ಮುಟ್ಟಿದ್ದಾಯಿತು ಅಂದರೆ ಆ ದೃಷ್ಟಿ, ಆ ಬಾನಾಮತಿ ಪ್ರಯೋಗ ನಿಮಗೆ ತಾಕುವಂಥ ಲಕ್ಷಣಗಳು ದಟ್ಟವಾಗಿರ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಂತಹ ಜಾಗದಲ್ಲಿ ರಕ್ತದ ಮಿಶ್ರಣ ಇರುವಂಥ ಮಾಂಸ ಅಥವಾ ಮೊಟ್ಟೆ ಅಥವಾ ಇದು ಬೆಳೆ ಚೂರು ಅಥವಾ ಸಾಸಿವೆ ಉಪ್ಪು ಮೆಣಸಿನಕಾಯಿನ ಸುಟ್ಟು ಬಿಸಾಕಿರೋದು, ಬೂದಿ ಹಾಕಿರೋದು, ಅರೆಬರೆ ಸುಟ್ಟಂಥ ಸೌದೆ ಬಿಸಾಕಿರೋದು, ತಿಳ್ಕೊಂಬಿಡಿ. ಯಾರೂ ಬೇಕು ಅಂತ ಯಾವುದೇ ಕಾರಣಕ್ಕೂ ಅನ್ನೆಸೆಸರಿಯಲ್ಲಿ ಬರೋದಿಲ್ಲ ಅಂಥದ್ದೆಲ್ಲ, ಯಾರಾದರೂ ತಂದು ಹಾಕಿದರೆ ಮಾತ್ರ ಆಗಲಿಕ್ಕೆ ಸಾಧ್ಯತೆ. ಹಾಗಾಗಿ ಅಂಥದ್ದು ವಸ್ತುಗಳು ಕಂಡರೆ ಅಲ್ಲಿ ಮುಟ್ಲಿಕ್ಕೆ ಹೋಗಬೇಡಿ. ನಿಮ್ಮ ಕುಟುಂಬಕ್ಕೂ ನಿಮಗೂ ಬಾನಾಮತಿ ಪ್ರಯೋಗ ಆಗುವಂಥ ಲಕ್ಷಣಗಳಿರ್ತದೆ. ನೋಡಿ ವೀಕ್ಷಕರೇ, ವಿಶೇಷವಾಗಿ ತಿಳ್ಕೊಂಬಿಡಿ, ಅಮಾನುಷ ಕಾಟ ಇದ್ದಂಥ ಮನಸ್ಥಿತಿ ಇರುವಂಥ ಜನನೇ ಈ ಥರ ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗೂ ಅಂಥದ್ದು ಯಾವುದೇ ಕಾರಣಕ್ಕೂ
ಕಾನ್ಫಿಡೆಂಟ್ ಇರುವಂಥ ಜನ ಮುಟ್ಟಿ ನೋಡೋಣ ಅಂತ ಧೈರ್ಯ ಮಾಡಿ ತಟ್ಟಿ ಅಥವಾ ಅನ್ಎಕ್ಸ್ಪೆಕ್ಟೆಡಾಗಿ ಆ ಜಾಗದಲ್ಲಿ ಓಡಾಡಬೇಕಾದನ್ನು ಕ್ಯಾಚ್ ಮಾಡಿ ಅಥವಾ ದಾಟಿ ಅಥವಾ ಆ ಜಾಗದಲ್ಲಿ ವೆಹಿಕಲ್ನಲ್ಲಿ ಹೋಗಬೇಕಾದ್ರೆ ಬಿದ್ದು ಅಂಥವರಿಗೆ ಎಂತಹ ಸಮಸ್ಯೆಗಳಾಗ್ತದೆ ಅಂತ ನಾನು ಈ ಸಂಚಿಕೆಯಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ. ನೋಡಿ ವೀಕ್ಷಕರೇ, ಅಂಥವರಿಗೆ ಅಂಥದ್ದೇನಾದರೂ ಟಚ್ ಆಗಿದ್ದರೆ ಮುಟ್ಟಿದರೆ ಏನೊಂದು ಕಾರಣಗಳಲ್ಲದೆ ಅಂದರೆ ಯಾವುದೇ ಕಾರಣಗಳಿಗೆ ವಿಲಕ್ಷಣ ರೀತಿಯಲ್ಲಿ ನಗ್ತಾ ಇರ್ತಾರೆ. ಯಾರು ಏನೇ ಹೇಳಲಿ, ಒಳ್ಳೇದು ಹೇಳಿ ಕೆಟ್ಟದಿರಲಿ, ನಗುಮುಖದ ಮನಸ್ಥಿತಿಯಿಂದ ಬರೀ ನಗ್ತಾನೆ ಇರ್ತಾರೆ. ಅವರ ಆ್ಯಕ್ಟಿವಿಟೀಸ್ ಚೇಂಜ್ ಇರ್ತದೆ. ಹಾಗೂ ಅವರು ಯಾವುದೇ ವಿಚಾರದಲ್ಲಿ ವಸ್ತುಗಳನ್ನು, ಯಾವುದೋ ಅಮೂಲ್ಯವಾದ ವಸ್ತುಗಳನ್ನು ಕಳ್ಕೊಂಡ ಹಾಗೆ ಮಧ್ಯರಾತ್ರಿ ಎದ್ದು ಅಳೋದು, ಮತ್ತು ಅಕ್ಕಪಕ್ಕದ ಜನರಿಗೆ ಅಳತಾ ಇರೋದು, ತೊಂದರೆ ಕೊಡೋದು, ಅನ್ನೆಸೆಸರಿ ವಿಕಾರ ಮನಸ್ಥಿತಿಯಲ್ಲಿ ಅವ್ರನ್ನ ನೋಡೋದು, ಈ ರೀತಿಯಲ್ಲಿ ಮತ್ತು ವಿಚಿತ್ರವಾಗಿ ವರ್ತಿಸ್ತಾ ಇರ್ತಾರೆ, ಕೂಗಾಡ್ತಾ ಇರ್ತಾರೆ, ಚೀರಾಡ್ತಾ ಇರ್ತಾರೆ. ಮತ್ತು ಅಂತಹ ಜಾಗದಲ್ಲಿ ಬಿದ್ದಂಥ ವ್ಯಕ್ತಿಗಳಿಗೆ ಎಷ್ಟೇ ಆಸ್ಪತ್ರೆ ಆಗಲಿ ಏನಾಗಲಿ ಏನೇ ತೋರಿಸಿದ್ರೂ ಕೂಡ ಎಲ್ಲ ನಾರ್ಮಲ್ ರಿಪೋರ್ಟೇ ಬರುವಂಥ ಚಾನ್ಸಸ್ಗಳಿರ್ತದೆ. ಆದರೆ ಅವರ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರ್ತದೆ, ರಕ್ತದಲ್ಲಿ ಅಥವಾ ನೇತ್ರದಲ್ಲಿ ಅಥವಾ ಏನಪ್ಪ ಈ ಮೂಳೆಗಳಲ್ಲಿ, ಇಂತಹ ಸಮಸ್ಯೆಗಳಿಂದ ಅವರು ಕೊರಗ್ತಾನೆ ಇರ್ತಾರೆ. ಹಾಗಾಗಿ ಮತ್ತು ಒಬ್ಬಂಟಿಯಾಗಿ ಹೋಗಿ ಅವರೇನು ಮಾಡ್ತಾರೆ, ಏಕಾಂತದಲ್ಲಿ ಎದ್ದು ಮಲಗಿದಾಗ ಧಡನಲ್ಲಿ ಎದುಳೋದು, ಹೋಗಿ ಕೆರೆ ಬಾವಿ ಪಕ್ಕದಲ್ಲಿ ನಿಂತ್ಕೊಳ್ಳೋದು, ಅನ್ನೆಸ್ಪೆಕ್ಟೆಡ್ ಮೈಂಡ್ ಡಿಸ್ಟರ್ಬೆನ್ಸ್ ಆಗಿ ಬುದ್ಧಿಮಾಂತತೆಗೆ ಹೋಗೋದು, ಮತ್ತು ಕೆರೆ ಬಾವಿಯಲ್ಲಿ ಬೀಳುವಂಥ ಚಾನ್ಸಸ್ಗಳು ಇಂಥದ್ದು ಲಕ್ಷಣಗಳಿರ್ತದೆ. ಅಂದರೆ ಅವರಾಗವರೇ ಖಿನ್ನತೆಗೊಳಗಾಗಿ ಏನಾಯಿತು ಹುಡುಗನಿಗಿಂತ ಅಕಾಲಿಕವಾಗಿ ಕೆಲವೊಂದು ಮನೆಯಲ್ಲಿ ಮರಣಗಳಾಗಿರ್ತವೆ. ಏನೂ ತೊಂದರೆ ಇರೋದಿಲ್ಲ, ಚಿಕ್ಕ ವಯಸ್ಸಲ್ಲೇ ಸೂಸೈಡ್ ಮಾಡ್ಕೊಳ್ಳೋದು ಅಥವಾ ಒಂದು ಆಕ್ಸಿಡೆಂಟಲ್ಲಿ ಹೋಗೋದು, ಇಂಥ ಖಿನ್ನತೆಗೊಳಗಾಗಿ ತೊಂದರೆ ಮಾಡ್ಕೊಂಡಿರ್ತಾರೆ. ಅಂಥದಕ್ಕೆಲ್ಲ ಇದು ವಿಶೇಷವಾದ ಕಾರಣ ಇರ್ತದೆ. ಹಾಗಾಗಿ ಯಾವುದೇ ಸಮಯದಲ್ಲೂ ಆದರೂ ಕೂಡ ವೀಕ್ಷಕರೇ, ಇದರ ಬಗ್ಗೆ ಜಾಗೃತಿ ಎಂದರೆ ಮೂರು ದಾರಿಯಲ್ಲಿರುವಂಥ ಈ ದುಷ್ಟ ಶಕ್ತಿ ಇರುವಂಥ ವಸ್ತುಗಳನ್ನ ಮುಟ್ಟಲಿಕ್ಕೂ ಹೋಗಿಬಿಡಿ, ಆದಷ್ಟು ದೂರ ಹೋಗಿ. ಇಂತಹ ಸಮಸ್ಯೆಗಳಿಂದ ಏನಾದರೂ ಬಳಲಿದ್ರೆ, ಹಾಗೂ ವಿಶೇಷವಾಗಿ ಇಂಥ ಸಮಸ್ಯೆಗಳು ಆಗಿದೆ ಅಂತ ನಿಮಗೆ ಅನಿಸಿದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಹೋಗ್ತಾ ಇರ್ತದೆ, ಆದಷ್ಟು ಬೇಗ ನಮ್ಮ ನಂಬರ್ಗೆ ಕರೆ ಮಾಡಿ. ನಾವು ವಿಶೇಷವಾದ ತಾಯಿ ಚಾಮುಂಡೇಶ್ವರಿ ಕೃಪೆಯಲ್ಲಿ ಮೂಲ ಮಂತ್ರ ಬೀಜಾಕ್ಷರದಿಂದ ಬ್ರಹ್ಮತಂತ್ರ ಮಹಾಕಾಳಿ ತಾಂತ್ರಿಕ ವಿದ್ಯೆಯಿಂದ ಇವುಗಳಿಗೆ ಶಾಶ್ವತ ಪರಿಹಾರ ತಿಳಿಸ್ಬೋದು. ಮತ್ತು ಹೋಮ ಹವನದ ಮುಖಾಂತರ ಬಲಿಷ್ಠವಾಗಿ ಚಂಡಿಕಾ ಮತ್ತು ಪ್ರತ್ಯಂಗಿರ ಹೋಮದ ಮುಖಾಂತರ ಇವುಗಳಿಗೆ ಪರಿಹಾರ ನೀವು ಮಾಡ್ಕೋಬಹುದು. ಹಾಗೆ ನಮ್ಮ SR ಕನ್ನಡ TV ಚಾನಲ್ನಿಂದ ಬಹಳ ಒಳ್ಳೆಯ ಮಾಹಿತಿಗಳು ಬರ್ತಾ ಇರ್ತವೆ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ. ವೀಕ್ಷಕರೇ ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.